ಎಲೆಕ್ಷನ್ ಒಳಗೆ ಸದ್ಯಕ್ಕೆ ನಾವೆಲ್ಲ ಬಿ ಜೆ ಪಿ ಒಳಗೆ ಇರ್ತೀವಿ, ಪಕ್ಷಿಗೆ ಕಾರ್ಯಕರ್ತರಾಗಿ ಇಲ್ಲೇ ಇರ್ತೀವಿ. ಈ ಯುಗಾದಿ ಹಬ್ಬಕ್ಕೆ ಬೇವೂ ಕೊಡ್ತೀವಿ, ಬೆಲ್ಲನೂ ಕೊಡ್ತೀವಲ್ಲ, ಹಂಗಿರ್ತೀವಿ, ಅಟ್ಟೆ ಹಂಗಿರ್ತೀವಿ. ಆದರೆ ಅವ್ರ ಜೊತೆಗೆ ಹೆಂಗೆ ಹೋಗಣ್ರಿ? ಅವ್ರು ನಮ್ಮ ಪಾರ್ಟಿನೇ ಅಲ್ಲ, ಏನೋ ಪಾರ್ಟಿ ಟಿಕೆಟ್ ಕೊಟ್ಟ ನಾವು ಹೋಗಕ್ಕಾಗಲ್ಲಪ್ಪ, ನಾವು ಬೇವು ಬೆಲ್ಲ ಹಂಚ್ಕೊಂಬಿಡ್ತೀವಿ. ಇಲ್ಲಮ್ಮ, ತಟಸ್ಥವಾಗಿರ್ತೀವಮ್ಮ, ಹಾಂ ತಟಸ್ಥವಾಗಿರ್ತೀವಿ. ಮುಂದೆ ನನ್ನ ಟೂರ್ ಮಾಡಬೇಕು ಜಿಲ್ಲೆ ಅಲ್ಲಿ ಜೊತೆ ಇದ್ದಾರೆ. ಅದ್ರಿ ನಮ್ಮ ಜಿಲ್ಲಾ ಅಧ್ಯಕ್ಷ ಏನ್ರಿ, ಯಾವ ಕ್ಷೇತ್ರ ಗೆಲ್ಲಿಸ್ಬೇಕು, ಅವರಪ್ಪ ಯಾವ ಕೇಳ್ತು, ಅವ್ರು ಮಾಡ್ತಾರೆ ಟೂರು, ಅವ್ರು ಮಾಡ್ತಾರೆ. ನಾನು ಪಂಚಾಣ ಏನು ಹೋಗ್ಬೇಕಾಗಿಲ್ಲ. ನಾನು ಹೇಳೋಂಥ ಸ್ಥಿತಿ ಒಳಗಿಲ್ಲ. ನಮ್ಮನ್ನೆಲ್ಲ ಮೂಲೆ ಗುಂಪು ಮಾಡಿಬಿಟ್ಟವ್ರೆ, ನಾವೆಲ್ಲಿ ಹೋಗೋಣಪ್ಪ? ಎಲ್ಲ ನಮ್ಮ ಕ್ಯಾಂಡಿಡೇಟ್ಗಳೇ ಇಲ್ಲ, ಬಿ ಜೆ ಪಿ ಕ್ಯಾಂಡಿಡೇಟ್ಗಳೇ ಇಲ್ಲ. ನಾನು ಹೂ ಕಣೆಯ ಹೂ ಮತ್ತೆ ಇಲ್ಲ, ಅವಾಗ ಪಕ್ಷ ಇತ್ತು, ಇವಾಗ ಪಕ್ಷ ಇಲ್ಲ. ಎಲ್ಲ ಎಲ್ಲ ಸುಳ್ಳು. ಇವತ್ತು ನೀವೆಲ್ಲ ಮೀಡಿಯಾದಾಗ ಇದ್ದಿರಲ್ಲಪ್ಪ, ಯಡಿಯೂರಪ್ಪನವ್ರು ಬಂದರು, ಯಡಿಯೂರಪ್ಪನವ್ರು ಹಂಗೆ ಹೇಳಿರು, ಯಡಿಯೂರಪ್ಪನವ್ರ ಮಾತುಕತೆ ಇಲ್ಲಪ್ಪ, ನಿಮಗೆಲ್ಲ ಗೊತ್ತಿಲ್ಲಂಗೆ ಆಗದೇನಪ್ಪ. ನಾನು ಹೇಳ್ದಿಕ್ಕೆ ಹೌದ್ರಿ, ಇದು 20 ಸಾರಿ ಸುಳ್ಳು ಹೇಳಿರ್ತಕ್ಕಂಥದ್ದು. ಈಗ ನಮ್ಮ ಸಮಾಜದ ಅಧ್ಯಕ್ಷವ್ರೆ, ಅವ್ರನ್ನ ಯಾರನ್ನ ಕರ್ಕೊಂಡು ಹೋಗ್ಬಿಟ್ಟು ಅವ್ರು ಏನು ಹೇಳಿದ್ರು ಕೇಳಿ ಹೇಳ್ತಾರೆ. ಯಾರು ಯಾಕಬೇಕು ಅಪ್ಪ? ಈಗ ಈಗ ನನ್ನ ಮನೆಗೆ ನಮ್ಮ ಮನೆಗೆ ಯಾವ ಅಧ್ಯಕ್ಷರವರಲ್ಲ, ನಮ್ಮ ರಾಜ್ಯದ ಅಧ್ಯಕ್ಷರು ನಮ್ಮ ಮನೆಗೆ ಬರೋದು ಬೇಡ. 12ನೇ ತಾರೀಕು ಆದಮೇಲೆ ಎಲ್ಲ ಬೇಕಾದ್ರೆ ನಾನೇ ಅವ್ರ ಮನೆಗೆ ಹೋಗ್ಬಿಡ್ತೀನಿ. ಸರ್, ಜಿಲ್ಲಾಧ್ಯಕ್ಷರು ಮಾತಾಡ್ತಿದ್ರು ನಿನ್ನೆ ನಿಮ್ಮ ಮನೆಗೆ ಬರಬೇಕು ಅಂತ. ಯಾವ ಜಿಲ್ಲಾಧ್ಯಕ್ಷ? ನನಗೆಲ್ಲವ್ರಿ, ನಮ್ಮ ಕಾರ್ಯಕರ್ತರು ನಮಗೆಲ್ಲ, ಅದೇನು ನಾವೆಲ್ಲ ಮೂಲೆ ಗುಂಪಾಗಿರ್ಬೇಕಾದ್ರೆ ಒಳ್ಳೆ ಚೆನ್ನಾಗಿರ್ತದೆ ಕಣೆ. ಯಾರು ನೋಡ್ರಿ, ದೌರ್ಭಾಗ್ಯ ಮೋದಿ ನೋಡೋಕ್ಕೂ ನಾನು ಎಲ್ಲಿ ನಿಂತ್ಕೊಂಡಪ್ಪ? ನನಗೊಂದು ಚೀಟಿ ಇರಲ್ಲ, ಇಲ್ಲೇ ಚೀಟಿ ಇರಲಿಲ್ಲ ಶಾ ಬಂದಾಗ. ಇನ್ನು ಅಲ್ಲಿಗೆ ಎಲ್ಲಿ ಹೋಗೋಣ್ರಿ? ನಾವು ಎಲ್ಲನ ಟಿ ವಿ ಇದೆಯಲ್ಲ, ಈಗ ಮಾಧ್ಯಮ ಬಂದಿದೆಯಲ್ಲ, ಯಾಕೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದರೆ ಈ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ.